ದೇವರಿಗೆ ಸಮರ್ಪಿಸುವ ಎಲ್ಲ ವಸ್ತುಗಳು ಪರಿಶುದ್ಧವಾಗಿರಬೇಕೆಂಬ ನಂಬಿಕೆ ಇದೆ. ಆದರೆ ಇತ್ತೀಚೆಗೆ ಮಾರುಕಟ್ಟೆಯಲ್ಲಿ ಸಿಗುವ ಎಲ್ಲ ವಸ್ತುಗಳು ಕಲಬೆರಕೆಯಿಂದಲೇ ಸಿದ್ಧವಾಗಿರೋ ಕಾರಣ ಪರಿಶುದ್ಧತೆಯನ್ನು ಹುಡುಕಿಕೊಂಡು ಹೋಗೋದು ಸಾಮಾನ್ಯದ ಕೆಲಸವೇ ಅಲ್ಲ. ಅದರಲ್ಲೂ ದೇವರಿಗೆ ಪ್ರತಿನಿತ್ಯ ದೀಪ ಹಚ್ಚಲು ಬೇಕಾದ ಎಳ್ಳೆಣ್ಣೆ ಇಂದು ದೀಪದ ಎಣ್ಣೆಯ ಹೆಸರಿನಲ್ಲಿ ಮಾರಾಟವಾಗ್ತಿದೆ. ಸಂಪೂರ್ಣ ಪೆಟ್ರೋಲಿಯಂ ಉತ್ಪನ್ನದಿಂದ ತಯಾರಿಸಿರುವ ಈ ಎಣ್ಣೆಯನ್ನೇ ಇಂದು ಬಹುತೇಕ ಎಲ್ಲ ದೇವಸ್ಥಾನಗಳಲ್ಲಿ ಎಳ್ಳೆಣ್ಣೆ ರೂಪದಲ್ಲಿ ಬಳಸಲಾಗ್ತಿದೆ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನ ಮಹತೋಭಾರ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ಇದೀಗ ದೇವರಿಗೆ ಪರಿಶುದ್ಧವಾದ ಎಳ್ಳೆಣ್ಣೆಯನ್ನೇ ಭಕ್ತರು ಸಲ್ಲಿಸುವ ವ್ಯವಸ್ಥೆಯನ್ನ ನಿರ್ಮಿಸಲಾಗಿದೆ. ಸ್ಥಳೀಯವಾಗಿ ಗಾಣದಿಂದ ತೆಗೆದ ಶುದ್ಧ ಎಳ್ಳೆಣ್ಣೆಯನ್ನ ದೇವಸ್ಥಾನದ ಆವರಣದಲ್ಲೇ ವಿತರಿಸುವ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಇತಿಹಾಸ ಪ್ರಸಿದ್ಧ ಪುತ್ತೂರಿನ ಮಹತೋಭಾರ ಮಹಾಲಿಂಗೇಶ್ವರ ದೇವರಿಗೆ ಪರಿಶುದ್ಧ ಎಳ್ಳೆಣ್ಣೆಯನ್ನ ಮಾತ್ರ ಸಮರ್ಪಿಸಬೇಕು ಎನ್ನುವ ವಿಚಾರ ಕ್ಷೇತ್ರದಲ್ಲಿ ನಡೆಸಲಾಗಿದ್ದ ಅಷ್ಟಮಂಗಲ ಪ್ರಶ್ನೆಯಲ್ಲಿ ಕಂಡುಬಂದ ಹಿನ್ನೆಲೆಯಲ್ಲಿ ಈ ವ್ಯವಸ್ಥೆಯನ್ನ ಇದೀಗ ಕ್ಷೇತ್ರದಲ್ಲಿ ಆರಂಭಿಸಲಾಗಿದೆ. 100 ಗ್ರಾಂನಿಂದ 2.5 ಲೀಟರ್ವರೆಗೆ ಬಾಟಲಿಗಳಲ್ಲಿ ಎಳ್ಳೆಣ್ಣೆಯನ್ನ ಇಲ್ಲಿ ಭಕ್ತರಿಗೆ ವಿತರಿಸಲಾಗ್ತಿದೆ. ದೇವರ ಗರ್ಭಗುಡಿ ಸೇರಿದಂತೆ ಎಲ್ಲ ಕಡೆಗಳಲ್ಲಿ ನಿರಂತರವಾಗಿ ಉರಿಯುವ ದೀಪಕ್ಕೆ ಎಳ್ಳೆಣ್ಣೆಯನ್ನ ಬಳಸಬೇಕೆಂಬ ಸೂಚನೆಯ ಹಿನ್ನೆಲೆಯಲ್ಲಿ ಈ ಕ್ರಮವನ್ನು ಕ್ಷೇತ್ರದಲ್ಲಿ ಪ್ರಾರಂಭಿಸಲಾಗಿದೆ. ಈ ಹಿಂದೆ ಅಂಗಡಿಗಳಲ್ಲಿ ಎಳ್ಳೆಣ್ಣೆ ಎಂದು ಪೆಟ್ರೋಲಿಯಂ ಉತ್ಪನ್ನದಿಂದ ತಯಾರಿಸಿದ ಎಣ್ಣೆಯನ್ನ ದೇವರಿಗೆ ತಂದು ಒಪ್ಪಿಸುತ್ತಿದ್ದ ಭಕ್ತರಿಗೂ ಕ್ಷೇತ್ರದಲ್ಲೇ ಶುದ್ಧ ಎಣ್ಣೆಯ ವ್ಯವಸ್ಥೆಯನ್ನ ಕಲ್ಪಿಸಿರುವುದು ಖುಷಿ ತಂದಿದೆ. ಪುತ್ತೂರಿನ ಕೊಂಬೆಟ್ಟು ಎಂಬಲ್ಲಿ ಗಾಣದಿಂದ ತಯಾರಿಸಿದ ಎಳ್ಳೆಣ್ಣೆಯನ್ನ ಸಂಪೂರ್ಣವಾಗಿ ಎಳ್ಳನ್ನೇ ಬಳಸಿಕೊಂಡು ಮಾಡಲಾಗ್ತಿದೆ. ಯಾವುದೇ ರೀತಿಯ ಕಲಬೆರಕೆಯನ್ನ ದೇವರಿಗೆ ನೀಡುವ ಈ ಎಣ್ಣೆಯಲ್ಲಿ ಮಾಡಲಾಗ್ತಿಲ್ಲ ಎನ್ನುವ ಗ್ಯಾರಂಟಿಯೊಂದಿಗೆ ಇಲ್ಲಿ ಎಳ್ಳೆಣ್ಣೆಯನ್ನ ಭಕ್ತರಿಗೆ ಮಾರಾಟ ಮಾಡಲಾಗ್ತಿದೆ. ಕ್ಷೇತ್ರದಲ್ಲಿ ಈ ವ್ಯವಸ್ಥೆ ಆರಂಭಗೊಂಡು 3-4 ತಿಂಗಳು ಕಳೆದಿದ್ದು ಅಷ್ಟಮಂಗಲ ಪ್ರಶ್ನೆಯಲ್ಲಿ ದೇವರಿಗೆ ಭಕ್ತರು ಸಲ್ಲಿಸುವ ಮತ್ತು ದೇವಸ್ಥಾನದಲ್ಲಿ ಉಪಯೋಗಿಸಲಾಗುತ್ತಿರುವ ಎಣ್ಣೆಯ ಬಗ್ಗೆ ಚಿಂತನೆಯನ್ನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ದೇವರಿಗೆ ಸಮರ್ಪಣೆಯಾಗ್ತಿದ್ದ ಎಳ್ಳೆಣ್ಣೆಯ ಬಗ್ಗೆ ದೇವರಿಗೆ ಅಸಮಾಧಾನ ಇರೋದು ಕಂಡುಬಂದಿತ್ತು. ಪರಿಶುದ್ಧವಾದ ಎಳ್ಳೆಣ್ಣೆಯನ್ನ ಮಾತ್ರವೇ ದೇವರ ಕಾರ್ಯಗಳಿಗೆ ಬಳಸಬೇಕು ಎನ್ನುವ ಸೂಚನೆಯು ಪ್ರಶ್ನೆಯ ಮೂಲಕ ಕಂಡುಬಂದ ಹಿನ್ನೆಲೆಯಲ್ಲಿ ಈ ಎಳ್ಳೆಣ್ಣೆ ಕೌಂಟರ್ ಅನ್ನು ಸ್ಥಾಪಿಸಲಾಗಿದೆ ಎನ್ನುತ್ತಾರೆ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೇಶವ ಭಟ್ ಪಂಜಿಗುಡ್ಡೆ.